ಅಂತ ಹೇಳಮ್ಮ. ನಿನ್ ಮಗ ಅರ್ಜುನ ನನ್ನ ಮೊಮ್ಮಗಳು ಭೈರವಿ ಕೊಟ್ಟು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಂಗೆ ಇಷ್ಟನೇ ತಾನೆ? ಯಾಕಮ್ಮ ಮಾತಾಡ್ತಾ ಇಲ್ಲ ಹೇಳು ಶಕುಂತಲಾ? ಇಂತ ದೊಡ್ಡ ಅದೃಷ್ಟನ ಬೇಡ ಅಂತೀನಮ್ಮ. ನಮ್ಮಪ್ಪನ ಸಾವು ನಮ್ಮನ್ನ ದೂರ ಮಾಡಿತ್ತು. ಆ ದೂರನ ನನ್ನ ಮಗನ ಮದುವೆ ಹತ್ರ ಮಾಡುತ್ತೆ ಅಂದ್ರೆ ಅದಕ್ಕಿಂತ ಸಂತೋಷ ನನಗೇನಿರುತ್ತಮ್ಮ? ನಾಳೆನೆ ಅವ್ರಿಗೆ ನಿಶ್ಚಿತಾರ್ಥ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆನೆ ನೀವೆಲ್ಲರೂ ನಮ್ಮ ಮನೆಗೆ ಬಂದ್ಬಿಡಿ. ಈಗಿಂದೀಗ್ಲೇ ನಿಶ್ಚಿತಾರ್ಥ ಯಾಕಮ್ಮ? ತಡ ಮಾಡದೆ ನೆರವೇರಿಸ್ಬೇಕಾದ ಮುಹೂರ್ತ ಸಿಕ್ಕಿದೆಯಮ್ಮ, ಅದನ್ನ ತಪ್ಪಿಸೋಕಾಗಲ್ಲ. ಬೇಗ ಬಂದ್ಬಿಡಿ, ಇಡ್ತೀನಮ್ಮ. ಅಮ್ಮ ನೀವು ಹುಷಾರಾಗಿರಿ, ಅವ್ರಿಗೆ ಅನುಮಾನ ಬರ್ದಿರೋ ಹಾಗೆ ನೋಡ್ಕೊಳ್ಳಿ. ಭೈರವಿ ಹುಷಾರು, ಹಾ ಬೆಳಿಗ್ಗೆನೆ ಅವ್ರು ಬಂದ್ಬಿಡ್ತಾರೆ. ಹುಷಾರಾಗಿರಿ. ಅಜ್ಜಿ ಹುಷಾರಾಗಿ ಹೋಗಿ ಹೋಗಿ. ಎಲ್ಲ ಅಲ್ಲಿಟ್ಬಿಟ್ಟು ಹೋಗಿ ಭೈರವಿನ ರೆಡಿ ಮಾಡಿ ಕರ್ಕೊಂಡು ಬನ್ನಿ. ಅಲ್ಲೇ ಇಟ್ಬಿಡಿ. ಬನ್ನಿ ಬನ್ನಿ. ಏನೇ ಭೈರವಿ ಇಲ್ಲಿ ಹೋಗ್ತಾ ಇದ್ದೀನಿ ರೀ ಅಮ್ಮ, ಬನ್ನಿ ಹೋಗೋಣ. ಆಗೋ ಭೈರವಿ ಬಂದ್ಬಿಟ್ಲು. ಅದ್ಗೆ ಏನ್ ನಡೀತಾ ಇದೆ? ಅದ್ಗೆ ಈ ಓಡಾಟ ಎಲ್ಲ ಯಾಕೆ? ಓಡಾಟ ಅಲ್ಲಮ್ಮ, ಮದುವೆ. ಮದ್ವೆನ ಯಾರ್ದು ಅತ್ತೆ? ನಿಂಗೆ ನನಗ ನನ್ಗೆ ಯಾಕೆ ಮದ್ವೆ? ಯಾರ ಜೊತೆ? ನನ್ನ ಮಗನ ಜೊತೆ. ಅಪ್ಪ ಹೇಗಿದೆ ಅಪ್ಪ ಡ್ರೆಸ್? ಸೂಪರ್ ಆಗಿದೆ ಕಣ. ನನಗೆ ಹೇಳ್ತಾನೆ ನನ್ನ ಮದ್ವೆನ. ನಿಮ್ಮ ಅಜ್ಜಿಗೆ ನಿಮ್ಮ ಅತ್ತಿಗೆಗೆ ರಾತ್ರಿನೇ ಈ ಮದುವೆ ಬಗ್ಗೆ ಹೇಳಿದ್ದೀನಿ. ನೀನ್ ರಾತ್ರಿ ಗಾರ್ಡನ್ ನಿದ್ದೆಯಲ್ಲಿದ್ದೆ, ಅದಕ್ಕೆ ನಿನಗೆ ಗೊತ್ತಾಗಿಲ್ಲ. ರಾತ್ರಿ ಗೊತ್ತಾಗ್ದಿದ್ರು ಈಗ ಗೊತ್ತಾಯ್ತಲ್ಲ. ಜಾಸ್ತಿ ಟೈಮ್ ಇಲ್ಲ ಭೈರವಿ, ನೋಡು ಹೋಗಿ ಬೇಗ ಸ್ನಾನ ಮಾಡಿ ಈ ಸೀರೆ ಉಟ್ಕೋ. ಜೋಕ್ ಮಾಡ್ತಾ ಇದ್ದೀರಾ ನನ್ನ ಜೊತೆ? ನಾನು ಯಾಕೆ ಭಾವನ ಮದುವೆ ಮಾಡ್ಕೊಳ್ಳಿ? ನಾನು ಮಾಡ್ಕೊಳ್ಳಲ್ಲ. ಈ ಕೂಗಾಡಿದ್ದಕ್ಕೇನೆ ರಾತ್ರಿ ನಿಮ್ಮ ಅಜ್ಜಿನ ಆ ರೂಮಲ್ಲಿ ಕೂಡಾಕ್ಬೇಕಾಗಿ ಬಂತು. ಅಜ್ಜಿ ಭೈರವಿ ಅಜ್ಜಿ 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 ಬಾಗಿಲು ತೆಗೀರಿ ಭೈರವಿ. ಅಜ್ಜಿ ನಿಮ್ಮ ಅತ್ತೆ ಮಾವ ಇಂಥ ಕೆಲಸ ಮಾಡ್ತಾರೆ ಅಂದ್ಕೊಂಡಿರ್ಲಿಲ್ಲಮ್ಮ, ಅವ್ರು ನಿನಗೆ ಅನ್ಯಾಯ ಮಾಡೋಕೆ ನೋಡ್ತಾ ಇದ್ದಾರೆ. ಅಮ್ಮ ನೀನು ಈ ಮದ್ವೆ ಮಾಡ್ಕೋಬೇಡಮ್ಮ, ಈ ಮದ್ವೆ ಮಾಡ್ಕೋಬೇಡ. ಅಜ್ಜಿ ಮಾಡ್ಕೊಳ್ದೆ ಇದ್ರೆ ಸಾಯ್ತಾಳೆ. ನಿನಗ್ ಪ್ರಾಣ ಕಂಟಕ ಇದೆ ಅಂತ ನಿಮ್ಮಪ್ಪ ನಿನಗ್ ಮದ್ವೆ ಮಾಡ್ಬೇಕು ಅನ್ಕೊಂಡ. ಈಗ ಮದ್ವೆ ಮಾಡ್ಲಿಲ್ಲ ಅಂದ್ರೆ ನೀನ್ ಸಾಯ್ತೀಯ ಅಂತ ಈಗಿಂದ ಈಗ್ಲೇ ನಿನಗ್ ಮದ್ವೆ ಮಾಡ್ಬೇಕು ಭೈರವಿ. ಸಡನ್ ಆಗಿ ಮದ್ವೆ ಗಂಡು ಬೇಕು ಅಂದ್ರೆ ಶಾಪಲ್ ಸಿಕ್ಕಲ್ವಲ್ಲಮ್ಮ, ಅದಕ್ಕೆ ನನ್ನ ಮಗನ ಜೊತೆ ನೀನ್ ಮದ್ವೆ ಮಾಡ್ತಿರೋದು.
ಕಾಟಕ ತಪ್ಪಿಸ್ಬೇಕಂತ ನನ್ ಮಗ ದೊಡ್ಡ ಮನಸ್ ಮಾಡಿ ನಿನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಾನಮ್ಮ. ಕಾಗೆಗೂ ಬೇಕಂತ ಹೇಳ್ತಾ ಇದ್ದೀರಾ ನನ್ಗೆ? ಅಜ್ಜಿನ ಕೂಡ ಹಾಕಿದ್ದೀರಾ ಅಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಾ? ನಿಮ್ ಕುತಂತ್ರ ಏನು ಅಂತ ನಂಗೆ ಅರ್ಥ ಆಗಲ್ಲ ಅನ್ಕೊಂಡಿದ್ದೀರಾ? ತಮಾಷೆ ಮಾಡ್ತಾ ಇದ್ದೀರಾ? ಮರ್ಯಾದೆ ಆಗಿ ರೂಮ್ಗೆ ಹಾಕಿರೋ ಬೀಗನ ತೆಗಿತೀರಾ ಇಲ್ವಾ? ನಮ್ಮಮ್ಮ ಹೊರಗ್ ಬಂದ್ರೆ ಬೇಡ ಅಂತ ಆಗಲ್ಲ ಅಂತ ಇಲ್ದೇ ಇರೋ ಗಲಾಟೆ ಮಾಡ್ತಾಳೆ. ನಿನ್ ಕೊರ್ಲಿಕ್ ತಾಳಿ ಬೀಳ್ತಿದ್ದ ಹಾಗೆ ತೆಗೆದು ಬಿಡ್ತೀನಿ ಬಿಡು. ಅತ್ತೆ ನೀವೇ ಅಲ್ಲ, ಆ ದೇವ್ರು ಇಳ್ದು ಬಂದು ಹೇಳಿದ್ರು ನಾ ನಿಮ್ ಮಗನ್ ಮದ್ವೆ ಮಾಡ್ಕೊಳ್ಳಲ್ಲ. ನೀವ್ ಏನ್ ಮಾಡಿದ್ರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಕೊಂಡಿದ್ದೀರಾ? ಮೊದ್ಲು ಅಬೀಗ ತೆಗಿತಿರೋ ಇಲ್ವೋ? ನೀನ್ ಒಳ್ಳೆ ಮಾತಿಂದ ಹೇಳಿದ್ರೆ ಕೇಳಲ್ಲ ಅಂತ ಅರ್ಥ ಆಗೋಯ್ತು. ಹೇಳಿದ ಮಾತ್ ಕೇಳಿ ತಲೆ ತಗ್ಗಿಸ್ಕೊಂಡು ತಾಳಿ ಕಟ್ಟಿಸ್ಕೊಂಡ್ರೆ ನಿನಗೆ ಒಳ್ಳೇದು. ಹೆದರಿಸ್ತಾ ಇದ್ದೀರಾ? ನೀನ್ ಏನಾದ್ರೂ ತಿಳ್ಕೋ, ಮುದುಕಿ ಆಗಿದ್ದಕ್ಕೆ ಗೌರವದಿಂದ ರೂಮಲ್ಲಿ ಕೂಡ ಹಾಕಿ ಬೀಗ ಹಾಕಿದ್ದೀನಿ. ಅದೇ ನೀನಾಗಿದ್ರೆ ಕೈ ಕಾಲು ಕಟ್ ಹಾಕೋ ಮತ್ ಬರೋ ಔಷಧಿ ಕೊಟ್ಟು ಬಲವಂತವಾಗಿ ನಿನ್ ಕುತ್ತಿಗೆಯಲ್ಲಿ ತಾಳಿ ಕಟ್ಟಿಸ್ತಿದ್ದೆ. ಅಯ್ಯೋ, ನನ್ ಸೊಸೆಗೆ ಹಾಗೆ ಹೆದರ್ಸ್ತಾ ಇದ್ದೀರಲ್ಲ ರೀ. ಭೈರವಿ ಅಂತ ಹುಚ್ಚ ಕೆಲ್ಸ ಯಾವುದೂ ಮಾಡಲ್ಲ. ನಮ್ ಮಾತನ್ ಕೇಳಿ ಹಸೆ ಮನೆ ಮೇಲೆ ಕೂತ್ಕೊಂಡು ತಾಳಿ ಕಟ್ಟಿಸ್ಕೋತಾಳೆ ಅಲ್ವಾ ಅಮ್ಮ? ಅತ್ತೆ ನೀವು ಮಾಡಿರೋದ್ ಸಾಕು. ಮರ್ಯಾದೆಯಿಂದ ಅಜ್ಜಿನ ರೂಮಿಂದ ಆಚೆ ಕರ್ಕೊಂಬರ್ತಿರೋ ಇಲ್ವೋ? ಇಲ್ಲ ಅಂದ್ರೆ ಫೋನ್ ಮಾಡಿ ಪೊಲೀಸ್ನ ಕರಿ ಅಂತೀರಾ? ಪೊಲೀಸ್ನವ್ರನ್ನ ನಿನ್ ಮದ್ವೆ ಆದ್ಮೇಲೆ ಊಟಕ್ ಕರೆಯೋಣ ಬಿಡು. ಬಾರೆ ಅತ್ತೆ ಬಿಡಿ. ಅತ್ತೆ ಮರ್ಯಾದೆಯಾಗಿ ಸೀರೆ ಉಟ್ಕೊಂಡು ಹಸೆ ಮನೆ ಮೇಲೆ ಕೂತ್ಕೊಳ್ಳದೆ ಇದ್ರೆ ಈಗ್ಲೇ ಹೀಗೆ ನನ್ ಮಗನ್ ಕೈಯಲ್ಲಿ ನಿನ್ ಕೊರ್ಲಿಕ್ ತಾಳಿ ಕಟ್ಟಿಸ್ತೀನಿ. ಅದು ನನ್ನ ಉಸಿರಿರೋವರೆಗೂ ಆಗದೆ ಇರೋ ಕೆಲ್ಸ. ಈ ಪುರಾಣ ಎಲ್ಲ ಆಮೇಲೆ ಹೇಳುವೆ ಅಂತೆ ಬಾರೆ. ಅಜ್ಜಿ ಜಲಜ ಬಿಟ್ಬಿಡೆ, ಅವಳನ್ನ ಬಿಟ್ಬಿಡೆ. ನೀನ್ ಬಾಯಿ ಮುಚ್ತೀಯ ಇಲ್ಲ ಅಂದ್ರೆ ಬಾಯಿಗೆ ಪ್ಲಾಸ್ಟರ್ ಹಾಕೊಂತೀಯ ಅಲ್ವಾ ವೀರಭದ್ರ? ಏನೋ ದೌರ್ಜನ್ಯ ವೀರಭದ್ರ, ಬಾಗಿಲು ತೆಗಿಯೋ. ಮಾತು ಕೇಳದೆ ಇದ್ರೆ ಇನ್ಮೇಲೆ ನಡೆಯೋದು ಅದೇನೆ. ಏನ್ ಚಿಕ್ಕಮ್ಮ ಈ ಅನ್ಯಾಯ, ಬಿಡಿ ಚಿಕ್ಕಮ್ಮ. ಮಧ್ಯದಲ್ಲಿ ಬರಬೇಡ ಅಂತ ಹೇಳಲಿಲ್ವಾ ನಿನ್ಗೆ? ಕೌಸಲ್ಯ ಅಮ್ಮ ಕೌಸಲ್ಯ. ಆಂಟಿ, ಭೈರವಿಗೆ ಇಷ್ಟ ಇಲ್ದೆ ಮದುವೆ ಯಾಕೆ ಮಾಡ್ತೀರಾ? ತಪ್ಪು ಮಾಡ್ತಿದ್ದೀರಾ. ಮಾವ ಹೇಳಿದ ಕೇಳಲಿಲ್ಲ ಅನ್ಕೋ, ಸಾಯಿಸ್ಬಿಡ್ತೀನಿ. ನಿನ್ನಲ್ಲ, ನಿನ್ನ ಅಜ್ಜಿನ, ನಿಮ್ಮ ಅತ್ತಿಗೆನ. ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಮದ್ವೆಗೆ ಮಾತ್ರ ಒಪ್ಕೋಬೇಡಮ್ಮ. ಭೈರವಿ ಒಪ್ಕೋಬೇಡ, ತಾಯಿ ಈ ಮದ್ವೆಗೆ ಒಪ್ಕೋಬೇಡ, ಒಪ್ಕೋಬೇಡ ಭಗವಂತ. ಏ ಮುದ್ಕಿ, ನನ್ನ ಸೋದರ ಸೊಸೆ ಭೈರವಿನ ಯಾರಿಗೋ ಕೊಟ್ಟು ಮದ್ವೆ ಮಾಡ್ತಿದ್ರೆ ನಾನು ನೋಡ್ಕೊಂಡು ಕೈ ಕಟ್ಕೊಂಡಿರ್ತೀನಿ ಅನ್ಕೊಂಡ. ನನ್ನ ಸೋದರ ಸೊಸೆ ಮದುವೆ ನನ್ನ ಮಗನ ಜೊತೆನೆ ನಡಿಬೇಕು, ನಡೆಯುತ್ತೆ. ಆಗ ನಡೀಲಿಲ್ಲ ಅಂದ್ರೆ ನಿನ್ನ ಮೊಮ್ಮಗಳ ಕೈಯಲ್ಲೇ ನಿನ್ನ ಫೋಟೋ ಹಾರ ಹಾಕಿಸ್ತೀನಿ. ಕರ್ಕೊಂಡೋಗಿ ಉಳ್ಳ ಬೇಡ ಮಾವ. ಚಿಕ್ಕಪ್ಪ ಚಿಕ್ಕಪ್ಪ ಬೇಡ, ಚಲಜ ಬೇಗ ಅಲಂಕಾರ ಮಾಡಿ ಕರ್ಕೊಂಬ. ಆಯ್ತು ರೀ. ಏಯ್ ಅವಳನ್ನ ಎಳ್ಕೊಂಡ್ ಬನ್ನಿ, ನಡಿ ಕರ್ಕೊಂಡ್ ಬನ್ನಿ ಬೇಗ ಕರ್ಕೊಂಡ್ ಬನ್ನಿ. ಭೈರವಿ Thank you.
ಕೂತ್ಕೋ. ವಿಷ್ಣು ಪರಮಂ ಪರಂ ಸದಾ ಪಶ್ಯಂತಿ ಸೂರಯ ದಿವೀವ ಚಕ್ಷುರಾ ತದಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್. ಬಾಯಿ ಮುಚ್ಕೊಂಡು ತಾಳಿ ಕಟ್ಟಿಸ್ಕೋ ಬಿಡಿ. ನಾನು ಚಿಕ್ಕಪ್ಪ ಬಿಟ್ಬಿಡಿ. ನೀವು ಮಾಡ್ತಿರೋದು ತಪ್ಪು ಆಂಟಿ. ಹೋಗಮ್ಮ ಹೇಳಕ್ ಬಂದ್ಬಿಟ್ಲು. ಹೋಗೋ ಆಂಟಿ ಪ್ಲೀಸ್ ಆಂಟಿ ಹೇಳುದು ಕೇಳಿ ಆಂಟಿ. ಹೋಗೋ ಹೋಗೋ ಪುರೋಹಿತ್ರೆ ನೀವು ತಾಳಿ ಕಟ್ಸಿ ಮೊದ್ಲು. ದಯವಿಟ್ಟು ಬಿಟ್ಬಿಡಿ ಚಿಕ್ಕಪ್ಪ. ಚಿರು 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 ಭೈರವಿ ನನ್ನ ಪ್ರಾಣ ಕಣೋ. ನನ್ನ ಭೈರವಿ ಕೊರಳಿಗೆ ತಾಳಿ ಕಟ್ಟೋಕೆ ಎಷ್ಟೋ ಧೈರ್ಯ ನಿನ್ಗೆ. ಏಯ್
ಹೋಗಿ ಆ ತಾಳಿ ತಗೊಂಡ್ ಬಾ. ಅರ್ಜುನ್, ಅತ್ತೆ ಮತ್ತೆ ಮಾವ ಅಜ್ಜಿನ ಸಾಯಿಸ್ತೀನಿ ಅಂತ ಹೆದರಿಸಿ ಬಲವಂತವಾಗಿ ನನಗೆ ಮದುವೆ ಮಾಡ್ತಾ ಇದ್ದಾರೆ. ನನಗೆ ಭಯ ಆಗ್ತಾ ಇದೆ. ನೀನು ಹೆದರ್ಕೋಬೇಡ, ನಾನಿದ್ದೀನಲ್ಲ. ಭೈರವಿ ಕೊರಳಿಗೆ ತಾಳಿ ಕಟ್ಟು. ಅರ್ಜುನ್, ಅರ್ಜುನ್ ಮಾವ, ಮಾವ ಅರ್ಜುನ್, ಮಾವ ಅರ್ಜುನ್ ನೀನು ಬಿಡು, ಬಿಡು ಅವ್ನ, ಬಿಡಿ ಸಾಯಿಸ್ಬಿಡ್ತೀನಿ ಎಲ್ರು. ಅರ್ಜುನ್, ಇಷ್ಟಕ್ಕೂ ಭೈರವಿ ಮದುವೆ ಮಾಡೋಕೆ ನೀವ್ ಯಾರು? ಹೇಳೋಕ್ ನೀನ್ ಯಾರು? ಹೇ, ಭೈರವಿಗೆ ಭಾವ ನನಗ್ ತಮ್ಮ. ಇಂತ ಕೆಲಸ ಮಾಡ್ಬೇಕು ಅಂತಾನೆ ನಿನ್ನೆ ರಾತ್ರಿ ನನ್ನ ಕಳಿಸ್ದೆ ಅಲ್ವಾ ನೀನು? ನೀನೇನು, ನಿನ್ ಕ್ಯಾರೆಕ್ಟರ್ ಏನು ಅಂತ ನನಗೆ ಚೆನ್ನಾಗಿ ಅರ್ಥ ಆಯ್ತು. ಈ ಮನೆಗೆ ಆಸರೆ ಆಗ್ಬೇಕಾಗಿರೋ ನೀನು ಈ ಮನೆಯವ್ರನ್ನ ಟಾರ್ಚರ್ ಮಾಡ್ತಾ ಇದೀಯಾ. ನಿನ್ನಂತವ್ರನ್ನ ಸುಮ್ಮನೆ ಬಿಡಬಾರ್ದು ಅರ್ಜುನ್. ಯಾವಾಗ್ಲೂ ನಡೆದಿದ್ದಕ್ಕೆ ನಮ್ ಕುಟುಂಬ ಬೇರೆ ಆಯ್ತು. ಈಗ ಜಗಳ ಆಡಿ ಮತ್ತೆ ಆ ದೂರನ ಇನ್ನೂ ಬೆಳೆಸ್ಬೇಡ ಕಣೋ, ಬಿಟ್ಬಿಡು. ಅಮ್ಮ ಹೇಳಿದಕ್ಕೆ ಬದುಕೊಂಡೆ. ಈ ಮದ್ವೆಗೆ ಒಪ್ಕೊಂಡಿಲ್ಲ ಅಂತ ಅಜ್ಜಿನ ರೂಮಲ್ಲಿ ಕೂಡ ಹಾಕಿ ಬೀಗ ಹಾಕಿದ್ದಾರೆ ಅರ್ಜುನ್. ನಿಮ್ಗೇನಾಗಿಲ್ಲ ಅಲ್ವಾ? ಅಂದಿ ಅಪ್ಪ ಕಂದ ಅಜ್ಜಿ, ಅಜ್ಜಿ ಮದ್ವೆ ಅಂತ ಆದ್ರೆ ಭೈರವಿಗೆ ನನ್ನ ತಮ್ಮನ ಜೊತೆಗೆ ಆಗ್ಬೇಕು. ನನ್ನ ತಮ್ಮ ಅಲ್ದೆ ಇನ್ ಯಾರ ಜೊತೆಗೆ ಆದ್ರೂ ನಾನು ಒಪ್ಕೊಳ್ಳಲ್ಲ, ಸುಮ್ಮನೆ ಇರಲ್ಲ. ಭೈರವಿ ನನ್ನ ಮಗನ್ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಈಗ ಮಾತು ಬದಲಾಯಿಸಿ ನಿನ್ ತಮ್ಮನ್ ಮಾಡ್ಕೊಂತೀನಿ ಅಂತ ಹೇಳ್ತಿದೀಯ. ನಿನ್ ಸ್ವಾರ್ಥಕ್ಕೋಸ್ಕರ ಸ್ವಂತ ಭಾವನ್ನ ಸಾಯಿಸ್ದವನ್ ನೀನು. ನಾಳೆ ನನಗ್ ಕೈ ಕೊಡಲ್ಲ ಅಂತ ಏನ್ ಗ್ಯಾರಂಟಿ? ಅದಕ್ಕೆ ನನ್ನ ಡಿಸಿಷನ್ ಬದಲಾಯಿಸ್ಕೊಂಡೆ. ಏನ್ ಅನ್ಯಾಯ ಮಾಡಿದೆ ಅಂತ ಇಂತ ಕೆಟ್ಟ ಕೆಲ್ಸ ಕೈ ಹಾಕಿದ್ಯೋ? ನನ್ ಗಳಿ ಆದ ಪಾಪಕ್ಕೆ ಕೆಲ್ಸ ಕಾರ್ಯ ಇಲ್ಲದ ನಿನ್ನ ಮನೇಲಿ ಇಟ್ಕೊಂಡು ಸಾಕಿದ್ದೀನಿ. ಅದಕ್ಕೆ ಕೃತಜ್ಞತೆಯಿಂದ ಇರೋದ್ ಬಿಟ್ಟು ತಿಂದ ಮನೆಗೆ ದ್ರೋಹ ಮಾಡ್ತಿದ್ಯಾ? ಮನೆ ಹಾಳ, ನನ್ ಮೊಮ್ಮಗಳು ಜೀವನನ ಹಾಳು ಮಾಡಕ್ ನೋಡಿದೆ ಅಲ್ವಾ ನೀನು? ನಿನ್ನ